ನಮಸ್ಕಾರ ಬೆಂಗಳೂರು, ನಾನು ನಿಮ್ಮ ಪ್ರಶಾಂತ್ ಬೆಳ್ಳೂರು. ಇವತ್ತು ಆರ್ಡಿ ನೇಚರ್ ರೆಸಾರ್ಟ್ ಬಂದಿ. ನೋಡಿದ್ರಲ್ವಾ ಗನ್ನು, ಫುಲ್ಲಿ ಲೋಡೆಡ್ ಗನ್ನು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕೊಲೀಗ್ಸ್ ಎಲ್ಲ ಸೇರಿ ಇವತ್ತು ಎಂಜಾಯ್ ಮಾಡೋಣ ಅಂತ ನ್ಯೂ ಇಯರ್ ಸೆಲೆಬ್ರೇಷನ್ಸ್ಗೋಸ್ಕರ ಆರ್ಡಿ ರೆಸಾರ್ಟ್ ಹೋಗ್ತಾ ಇದೀವಿ. ಬನ್ನಿ, ಮೋಜು ಮಸ್ತಿ ಎಲ್ಲ ಹೆಂಗಿರುತ್ತೆ ಅಂತ ನಾವು ತೋರಿಸ್ತೀವಿ ಇವತ್ತು. ಚಲಿಯೇ. கடல் காற்றின் நெஞ்சில் கடலாய் வளர்ந்த ஸ்நேகம். A few moments later. ಅಲ್ಲ ಗುರು, 10 ಗಂಟೆಗೆ ರೆಸಾರ್ಟ್ ಅಲ್ಲಿ ಇರ್ಬೇಕು ಅಂದ್ರೆ 10:45 ಇವಾಗ ಟೈಮು. ಇಲ್ಲಿ ನೋಡ್ರಿ ಏನ್ ಮಾಡ್ತಾರೆ ಇವರು. ಔಟ್ ಆಫ್ ಫೋಕಸ್. ಏನ್ ಮಾಡ್ತಾ ಇದೀರ? 10 ಗಂಟೆಗೆ ರೆಸಾರ್ಟ್ ಅಲ್ಲಿ ಇರ್ಬೇಕಲ್ವಾ ಮಗ? 10 ಗಂಟೆಗೆ ಇರ್ಬೇಕು ಮಗ. ನಾವು 12 ಗಂಟೆಗೆ ಹೋದ್ರು, 12 ಗಂಟೆಗೆ ನಾವು ಹೋದ್ರು. ನಾವು 12 ಗಂಟೆಗೆ ಹೋದ್ರು, 12 ಗಂಟೆಗೆ ನಾವು ಹೋದ್ರು. ರೆಸಾರ್ಟ್ 6 ಗಂಟೆಗೆ ಕ್ಲೋಸು. ನಾವು 8:15 ಎದ್ದೋಗ್ಬೇಕಾಗಿತ್ತು. ಏನ್ ಮಾಡಕ್ಕಾಗಲ್ಲ, ಕೆಲವು ಟೈಮ್ ಮಿಸ್ ಆಗುತ್ತೆ ಲೈಫಲ್ಲಿ. ನಾನು ಇವ್ರ ಮನೆ ಹತ್ರ ಲೇಟ್ ಆಗಿ ಬಂದೆ. JP ನಗರ್ಗೆ 8:15 ಬಂದಿದ್ದೆ ಮಗ. ಇದಲ್ಲ ಅದು. ಅವಳು ಯಾರೋ ಹುಡುಗಿ, ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಏನು ಮಾತಾಡಲ್ಲ ನಾನು. ಸ್ವಿಚ್ ಆಫ್ ಬ್ರೋ, ಯಾಟಿಕೆ ಸ್ವಿಚ್ ಆಫ್. ಹಿಂದೆ ಫ್ರೇಮ್ ಚೆನ್ನಾಗಿದೆ. ಈಗ ತಾನೇ ಲ್ಯಾಂಡ್ ಆಗಿದೀವಿ ನೋಡಿ. ಸ್ಟಾರ್ಟ್ ಆಗಿದೆ ಮೇಲೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲ ಶೇಕ್ ಆಗ್ಬೇಕು. ನೋಡಿ ಫ್ರೆಂಡ್ಸ್, ಮನೋಜು ನೋಡಿ, ಇದು ರಿಸೆಪ್ಷನ್. ಆರ್ಡಿ ನೇಚರ್ ರೆಸಾರ್ಟ್ ಬಂದ್ಬಿಟ್ಟಿದೀವಿ. ಸೊ ಈಗ ತಾನೇ ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ಕಂಪ್ಲೀಟ್ ಆಯ್ತು. ಏನಿದ್ರು ಹೋಗಿ ಫುಲ್ ಜಾತ್ರೆ ಮಾಡೋದಷ್ಟೇ. ಜನ ಇಷ್ಟೊತ್ತು ಎಲ್ಲಿದ್ರು ಏನೋ ಗೊತ್ತಿಲ್ಲ. ನನ್ನ ಸುನಾಮಿ ಬಂದಾಗ ನೋಡಿ ಎಷ್ಟು ಜನ ಇದ್ದಾರೆ. ಬಂದ್ರೆ ಹಿಂಗ ಹೋಗ್ತಾನೆ, ಬಂದ್ರೆ ನೋಡಿ ನನಗೆ ತರ ಹಿಂಗೆ. ಚಮಚಾಮೃತ ಜೊತೆಲಿದ್ದೀನಿ. ಹೌದು ಅಂತ ಇಷ್ಟಪಡ್ತಾನೆ. ಇವರೇ ಚಿಕ್ ಬಾಸ್ ಇವರೇ. ಈ ಕಡೆ ಸಂಗೀತ ರಿವೀಲ್ ಮಾಡ್ದಂಗೆ ಬ್ರೋ ನೀವು. ಸಸ್ಪೆನ್ಸ್ ಆಗಿ ನಾವು ಗೊತ್ತಲ್ವಾ, DOPಗಳು ಎಲ್ಲಾರನ್ನ ಕರೆಕ್ಟ್ ಆಗಿ ಫೋಕಸ್ ಅಲ್ಲಿ ಹಾಕಿ ತೋರಿಸ್ತೀವಿ. ಕ್ಯಾಮ್ರಾ ಇಲ್ಲ ಐತೆ ಕಣಲೇ, ಇಲ್ಲೇ ನೋಡ್ತಾ ಇದ್ಯಾ? ರೋಪ್ ಸೈಡ್ ಬಿಡಲು. ಓ, ನಮ್ಮ ಟೀಮಲ್ಲಿ ಸ್ಟ್ರಾಂಗೆಸ್ಟ್ ಪರ್ಸನ್ ಸ್ವಲ್ಪ ಯಾಕೋ ಪ್ಯಾನಿಕ್ ಆಗ್ತಿದ್ದಾರೆ ಈ ಆಕ್ಟಿವಿಟಿ ನೋಡಿದ್ರೆ. ನೋಡೋಣ ಏನಾಗುತ್ತೆ ಅಂತ. ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಪ್ರಸನ್ನ ಮನೋಜ್ ಹಾಯ್ ಮಾಡಿ. ಹೋಗ್ಬೇಕು ಬನ್ನಿ ಎಲ್ರು ಅಂತ. 1414 ರೂಪಾಯಿ ಕೊಟ್ಟಿದೀವಿ. ಎಷ್ಟು ಆಕ್ಟಿವಿಟೀಸ್ ಆಗುತ್ತೋ ಎಲ್ಲ ಆಕ್ಟಿವಿಟೀಸು ಎಕ್ಸ್ಪ್ಲೋರ್ ಮಾಡ್ತೀವಿ. ಕಾಸು ಸುಮ್ಮನೆ ಬರಲ್ಲ ಗುರು. ಹಣ ಯಾರಿಗೂ ಸುಮ್ಮನೆ ಬರೋದಿಲ್ಲ. ಖರ್ಚು ಮಾಡಬೇಕು. ಖರ್ಚು ಮಾಡೋದು ಅಂದ್ರೆ ಕಾಸು ಕೊಟ್ಬಿಟ್ಟು ಸುಮ್ಮನೆ ಇರೋದಲ್ಲ. ಎಲ್ಲ ಆಕ್ಟಿವಿಟೀಸ್ ನಾವು ಪಾರ್ಟಿಸಿಪೇಟ್ ಮಾಡಬೇಕು. ಈಸಿ ಅನ್ಕೊಂಡ್ರಾ? ಆಡ್ಬೇಕನ್ನೋ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಇದೆ ಅಂತ. ಅನ್ಲಿಮಿಟೆಡ್ ಬಫೆ
ವೆಜ್ಜು ನಾನ್ ವೆಜ್ ಕೂಡ ಇದೆ. ಬಾರಿಸ್ತಾ ಇದೀವಿ ನೋಡಿ ಮೆನು ಹೆಂಗಿದೆ ಅಂತ. ಹರೀಶ್ ಬ್ರೋ ಹೇಗಿದೆ? ಹರೀಶ್ ಬ್ರೋ ಹೇಗಿದೆ? ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ? ಸಚಿನ್ ಬ್ರೋ ಎಂಜಾಯ್ ಪಾಂಡಗ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಮ್ಮಿದ್ರೆ ಬಂದ್ರ ಯಾವಾಗ ಬರ್ತೀರಾ? ಶೂಟ್ ಮಾಡಿ ಬಿಸಾಕ್ತೀವಿ ಇವಾಗ. ಏನಂತೀಯ ಮನೋಜ್? ಅಲ್ಲ ಹೆಲ್ಮೆಟ್ ಕೊಡ್ತಾರೆ, ಹೆಲ್ಮೆಟ್ ಹಾಕೊಂಡು ಇನ್ನೊಂದು ವಿಡಿಯೋ ಮಾಡ್ತೀವಿ ನೋಡ್ರಿ ಇವಾಗ. ಹೌದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನೋದನ್ನ ಮರಿಬೇಡಿ. ಹೆಸರು ನೆನಪಿರಲಿ. ಪ್ರಕಾಶ್ ಬೆಳ್ಳೂರು ಸೈನಿಂಗ್ ಆಫ್.